ಬೆಳ್ಳಿಯ ಮೋಡ ಬೆಳ್ಳಕ್ಕಿ ನೋಡ ಫುಲ್ ಕಂಪ್ಲೀಟ್ ಆಗುತ್ತೆ ಸ್ಪೋರ್ಟ್ಸ್ ಇದು. ಅದೇ ಗಾಡಿ ಮಾಲೀಕರು ಸ್ಪೋರ್ಟು ಕಂಪ್ಲೀಟ್ ಆಗುತ್ತೆ ಫುಲ್ಲು. ಗಾಡಿ ಕಸ್ಟಮರ್ಗೆ ಡೆಲಿವರಿ ಕೊಡ್ತಾ ಇದ್ದೀನಿ. ಕಸ್ಟಮರ್ ನೋಡಿ, ಇವರೇ ಕಸ್ಟಮರ್ ನಿಂತಿದ್ದಾರಲ್ಲ, ಇವರೇ ಕಸ್ಟಮರ್. ಫುಲ್ ಫಿನಿಶ್ ಆಗಿದೆ, ಇಂಜಿನ್ ಎಲ್ಲ ಕಂಪ್ಲೀಟ್ ಆಗೈತೆ. ಕಂಪ್ಲೀಟ್ ಆಗಿರೋ ಇಂಜಿನ್ನ ಮೋಲ್ಡ್ ಮಾಡಿದೆ. ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ನಮಸ್ತೆ ತುಮಕೂರು. ನೋಡಿ, ಕ್ರ್ಯಾಂಕ್ ಶಾಫ್ಟು ಸ್ಟಾರ್ ಸ್ಪೋರ್ಟ್ಸು ಇಲ್ಲಿ ನೋಡಿ ಕ್ರ್ಯಾಕ್ ಬಿಟ್ಬಿಟ್ಟಿದೆ. ಯಾವ ರೀತಿ ಆಗೈತೆ ಅಂತ ಗೊತ್ತೇ ಇಲ್ಲ. ಕಸ್ಟಮರು ಸೌಂಡ್ ಬರ್ತೈತೆ ಅಂತ ನೋಡೋಕೆ ಬಂದರು. ನಾನು ಬೀಚ್ ನೋಡಿದ್ರೆ ನೋಡಿ ಇಲ್ಲಿ ಓಪನ್ ಆಗ್ತಿದ್ದಿಲ್ಲ, ಈ ಮಾರ್ಕು ಫುಲ್ ಕಟ್ಟಾಗ್ಬಿಟ್ಟಿದೆ. ಅದಕ್ಕೆ ಈಗ ಹೊಸ ಶಾಫ್ಟ್ ಹಾಕ್ತಾಯಿದ್ದೀನಿ. ಈ ಕೆಲಸದ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಯಾವುದಾದ್ರೂ ಪ್ರಾಬ್ಲಮ್ ಬಂದಾಗ ನೋಡಿ ದಯವಿಟ್ಟು ಶಾಫ್ಟ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಓಪನ್ ಆಗ್ತಾಯಿದೆ ನೋಡಿ ಇಲ್ಲಿ ಬೆಂಡ್ ಮಾಡ್ತಾಯಿದ್ದೀನಿ. ಗೀರ್ ಕಾಣಿಸ್ತಾ ಇದೆಯಲ್ಲ, ಓಪನ್ ಆಗ್ತಿರೋದು, ಇದು ಕಟ್ಟಾಗಿದೆ ನೋಡಿ. ಇದು ಹೊಸ ಶಾಫ್ಟ್ ಆಗ್ತಾ ಇರೋದು. ಬೇರಿಂಗ್ ಎಲ್ಲ ಹೊಸ ಎಲ್ಲ ಸೆಟ್ಟೇ ಬಂದೈತೆ. ಒರಿಜಿನಲ್ ಕಂಪ್ನಿ ಒರಿಜಿನಲ್ ತಂದು ಫಿಟ್ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡಿದೆ ವೀಡಿಯೋ ನೋಡಿ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ಪ್ಲಸ್ ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ಆಯಿಲ್ ಬರುತ್ತೆ ಅನ್ನೋದು ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ ಶಾಫ್ಟ್ನ ಫಿಟ್ ಮಾಡೋದಕ್ಕಿಂತ ಮುಂಚೆ ಈ ಥರ ಆಯಿಲ್ ಫ್ಲೋ ಮಾಡ್ಕೋಬೇಕು ನೋಡಿ. ಇದು ಆಯಿಲ್ ಹಾಕ್ಕೊಂಡು ಇಲ್ಲಿ ಹಾಕಿದ್ರೆ ಇಲ್ಲಿ ಬರಬೇಕು, ಈ ಜಾಯಿಂಟಲ್ಲಿ ಬರಬೇಕು ನೋಡಿ. ಈ ಜಾಯಿಂಟಲ್ಲಿ ಬರಬೇಕು, ಹಿಂಗೆ ತಿರ್ಸಿದ್ರೆ ಸಾಕು ಬರಬೇಕು. ಇದರಲ್ಲಿ ಆಯಿಲ್ ಬರಲಿಲ್ಲ ಅಂದರೆ ಈ ಕನೆಕ್ಟಿಂಗ್ ಇದೆಯಲ್ಲ, ಸೀಸ್ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಹಾಕೋದ್ಕಿಂತ ಮುಂಚೆ ಇದು ಪ್ಲೇ ಮತ್ತು ಇಲ್ಲಿ ಆಯಿಲ್ ಬರ್ತಾಯಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ ಆಯಿಲ್ ಬಂದಿರೋದು. ಈ ಥರ ಬರಬೇಕು. ಬಂದ್ರೇ ಇಂಜಿನ್ ಫಿಟ್ ಮಾಡಿ. ಬರಲಿಲ್ಲ ಅಂದರೆ ಪಿನ್ನ ಬಿಚ್ಚಿಸ್ಬಿಟ್ಟು ರೀಸೆಟ್ ಮಾಡಿಸಿ. ಈ ಥರ ಕ್ರ್ಯಾಂಕ್ ಶಾಫ್ಟು ಕಟ್ಟಾಗಿರೋದು ಇಷ್ಟು ವರ್ಷ ಎಕ್ಸ್ಪೀರಿಯೆನ್ಸಲ್ಲಿ ಇದೇ ಫಸ್ಟ್ ಟೈಮ್. ಅದಕ್ಕೆ ಟಿ ವಿ ಎಸ್ಸಲ್ಲಿ ಯಾವುದೂ ಕಟ್ಟಾಗಿರಲಿಲ್ಲ. ಇಷ್ಟು ವರ್ಷ ಸರ್ವೀಸಲ್ಲಿ ಇದೇ ಫಸ್ಟ್ ಟೈಮ್ ಕಟ್ಟಾಗಿರೋದು ನೋಡಿ. ಚೇಂಜ್ ಮಾಡಿದ್ದೀನಿ ನಾನು. ಸುಮಾರು ಒಂದು 25 ವರ್ಷ ಎಕ್ಸ್ಪೀರಿಯೆನ್ಸಲ್ಲಿ ಫಸ್ಟು ಟೈಮು ಟಿ ವಿ ಎಸ್ ಕಂಪ್ನಿಯಲ್ಲಿ ಕ್ರ್ಯಾಂಕ್ ಶಾಫ್ಟ್ ಕಟ್ಟಾಗಿರೋದು ನೋಡಿ. ನಾವು ಪ್ಯಾಕಿಂಗಿಗೆ ಗಮ್ ಹಾಕಲ್ಲ, ಗ್ರೀಸಿಂಗ್ ಹಾಕೋದು. ಯಾವುದೇ ಪ್ಯಾಕಿಂಗ್ ಹಾಕಲಿ ಈ ಥರ ಗ್ರೀಸಿಂಗ್ ಹಾಕಿ ಹಾಕೋದು. ಪ್ಯಾಕಿಂಗಿಗೆ ಗಮ್ ಹಾಕಲ್ಲ ನಾವು ನೋಡಿ. ಪ್ಯಾಕಿಂಗ್ ಹಾಕ್ಕೊಂಡು ಇದ್ದೀನಿ. ಗೊತ್ತಿರೋರು ಬೇಕಾ ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಒಂದು ನನ್ನ ಕಡೆಯಿಂದ ಸಣ್ಣ ಮಾಹಿತಿ ನೋಡಿ. ನಾವು ಗಮ್ ಹಾಕಲ್ಲ, ಸೆಂಟ್ರ್ ಪ್ಯಾಕಿಂಗಿಗೆ ಗಮ್ಮೇ ಯೂಸ್ ಮಾಡಲ್ಲ ನಾವು ನೋಡಿ. ಫುಲ್ಲೆಲ್ಲ ಮೋಲ್ಡ್ ಮಾಡಿದ್ದೀನಿ. ಇವಾಗ ಕುಂಡಿಸ್ಕೊತೀನಿ ಎಲ್ಲ ಪ್ರತಿಯೊಂದೂ. ಸೆಂಟ್ರ್ ಕೇಸು ವಾಶ್ ಮಾಡ್ಕೊಂಡಿದ್ದೀನಿ, ಈ ಕೇಸು ವಾಶ್ ಮಾಡಿದ್ದೀನಿ. ವಾಶ್ ಮಾಡ್ಕೊಂಡು ಕುಂಡಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಂಜಿನ್ ಬೋಲ್ಟೆಲ್ಲ ಹಾಕಿ ಮೋಲ್ಡ್ ಮಾಡ್ತಾಯಿದ್ದೀನಿ. ಸೆಂಟ್ರ್ ಕೇಸ್ನ ಹೊಸ ಶಾಫ್ಟ್ ಹಾಕಿ ಬೋರೆಲ್ಲ ರಿವರ್ ಮಾಡಿಸಿದ್ದೀನಿ, ಹೆಡ್ಡೆಲ್ಲ ಮಾಡಿಸಿದ್ದೀನಿ. ಫಿಟ್ ಮಾಡಬೇಕು. ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ, ಯೂಸ್ಫುಲ್ ವೀಡಿಯೋ ಆಗುತ್ತೆ ಇದು. ತೋರ್ಸಪ್ಪ, ಹತ್ರ ತಮ್ಮ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಫಿಟ್ ಮಾಡಿದ್ದೀನಿ. ಸೆಂಟ್ರ್ಸ್ ನೋಡಿ, ಶಾಫ್ಟ್ ಎಲ್ಲ ಹೊಸದು ಒರಿಜಿನಲ್. ಓಯ್ ಬಾಬಾ, ನೋಡಯ್ಯ, ನಾನು ಯಾರೋ ಕೂತಾನೆ ಅಂತ ತಿರುಗಿ ನೋಡ್ತಾ ಇದ್ದೀನಿ ನೋಡಿ. ಕ್ಲಚ್ ಅಸೆಂಬಲ್ ಎಲ್ಲ ಫಿಟ್ ಮಾಡ್ತಾ ಇದ್ದೀನಿ ನೋಡಿ. ಗೇರ್ ಸ್ಟಾರ್ ಸ್ಪ್ರಿಂಗು, ಗೇರ್ ಸ್ಟಾರ್
ಗೇರ್ ಸ್ಟಾರ್ ಎಲ್ಲ ಹಾಕ್ತಾ ಇದ್ದೀನಿ. ठीक है सर. ನೋಡಿ ಫ್ರೆಂಡ್ಸ್, ಬೋರ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಹಿಂಗ್ಸ್ ಎಲ್ಲ ಸೆಟ್ ಮಾಡ್ಕೊಂಡು ಸೆಟ್ ಆಗಿದೆ. ಬೋರ್ನ ಕುಂಡಿಸ್ತಾ ಇದ್ದೀನಿ. ಕುಣಿಸಾಯ್ತು ಬೋರು. ಈಗ ಚೆಕ್ ಮಾಡ್ಕೊತಾ ಇದ್ದೀನಿ ರೊಟೇಟ್ ಕರೆಕ್ಟಾಗಿ ಆಗ್ತಿದೆಯಾ ಅಂತ. ನೋಡಿ, ಈ ಥರ ತಿರುಗಿಸ್ಬಿಟ್ಟು ರೊಟೇಟ್ ಮಾಡ್ಕೊಂಡು ಚೆಕ್ ಮಾಡ್ಕೊತೀನಿ. ಗೊತ್ತಿರೋರ್ಗೆ ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಕ್ಯಾಮ್ ಚೈನ್ ಪ್ಯಾಡ್ ಎಲ್ಲ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಹೊಸದೇ ನೋಡಿ, ಕ್ಯಾಮ್ ಚೈನ್ ಇನ್ಸ್ಟಾಲ್ ಮಾಡಿದ್ದೀನಿ. ಪ್ಯಾಡು ಹೊಸದೇ ನೋಡಿ, ಕಾಣಿಸ್ತಿದೆಯಾ? ಹೊಸದೇ ಪ್ಯಾಡು. ಕ್ಯಾಮ್ ಚೈನ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದೀನಿ. ಈಗ ಹೆಡ್ನ ಮೋಲ್ಡ್ ಮಾಡ್ತೀನಿ. ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಹೆಡ್ ಗ್ಯಾಸ್ಕೆಟ್ ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ನೋಡಿ, ಹೆಡ್ ಗ್ಯಾಸ್ಕೆಟ್ ಒರಿಜಿನಲ್. ಈಗ ಹೆಡ್ ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಹೆಡ್ ಎಲ್ಲ ಮೋಲ್ಡ್ ಮಾಡ್ಕೊಂಡಿದ್ದೀನಿ. ವಾಲ್ಗಳೆಲ್ಲ ಮೋಲ್ಡ್ ಮಾಡ್ಕೊಂಡಿದೆ, ಹಾಗಾಗಿ ತೋರ್ಸಕ್ ಆಗ್ಲಿಲ್ಲ. ಫುಲ್ ಫಿನಿಶ್ ಮಾಡ್ತಾ ಇದ್ದೀನಿ. ಹೆಡ್ ಕುಣ್ಸಾಯ್ತು. ಈಗ ಬೋಲ್ಟ್ ಹಾಕೋದು ಒಂದೇ ಬಾಕಿ. ನೋಡಿ, ಕ್ಯಾಮ್ ಚೈನು ಎಲ್ಲಿ ಉದುರು ಬಿಡುತ್ತೆ ಅಂತ ಈ ತರ ಲಾಕ್ ಮಾಡ್ಕೊಂತೀವಿ. ನೋಡಿ, ಕ್ಯಾಮ್ ಚೈನ್ ಉದುರು ಬಿಡುತ್ತೆ ಅಂತ ಈ ತರ ಲಾಕ್ ಮಾಡ್ಕೊಂತೀವಿ. ನೋಡಿ ಫ್ರೆಂಡ್ಸ್, ನಾವೆಲ್ಲ ಇದೇ ತರ ಮಿಷಿನಲ್ಲೇ ಫಿಟ್ ಮಾಡೋದು ಬೋಲ್ಟ್ ನಟ್ ಎಲ್ಲ. ಹಾಗಾಗಿ ಗೊತ್ತಿರೋರ್ಗಂತೂ ಗೊತ್ತಿಲ್ಲದವ್ರಿಗಂತೂ ಮಾಡಿ ನಾವೆಲ್ಲ ಇದೆಲ್ಲರಲ್ಲೇ ಫಿಟ್ ಮಾಡೋದು. ಇಂಪ್ಯಾಕ್ಟ್ ಡ್ರೈವೆಲ್ಲ ಫಿಟ್ ಮಾಡ್ತೀವಿ. ಏನಕ್ಕೆ ಅಂದರೆ ಸ್ಪಾನರಲ್ಲಿ ಫಿಟ್ ಮಾಡ್ಬೇಕಾದ್ರೆ ಸ್ಲಿಪ್ ಆಗ್ತದೆ, ಬಿಟ್ಟಿರಲ್ಲ ಕರೆಕ್ಟಾಗಿ. ಹಾಗಾಗಿ ಇದೇ ಥರ ಬಿಟ್ಟಲ್ಲೇ ಮಿಷಿನಲ್ಲಿ ಫಿಟ್ ಮಾಡಿ ಸ್ಲಿಪ್ ಆಗಲ್ಲ. ನೋಡಿ ಫ್ರೆಂಡ್ಸ್, ಮ್ಯಾಗ್ನೆಟ್ ಎಲ್ಲ ಫಿಟ್ ಮಾಡಿದ್ದೀನಿ. ಟೈಮಿಂಗ್ ಎಲ್ಲ ಕುಂಡಿಸ್ಬಿಟ್ಟು ತೋರಿಸ್ತೀನಿ. ಏನಪ್ಪ ಲೋಫರ್ ಇದ್ದಾನೆ, ವಿಡಿಯೋ ಮಾಡೋ ಅಂದ್ರೆ ಹಿಂಗೆ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಾನೆ. ಕರೆಕ್ಟಾಗಿ ವಿಡಿಯೋ ಮಾಡೋದು ನೈವೇದ್ಯ. ಫ್ರೆಂಡ್ಸ್, ಇದೇ ತರ ಮಿಷಿನ್ ಅಲ್ಲಿ ಟೈಟ್ ಮಾಡಿ ಈಗ ಟೈಮಿಂಗ್ ನ ಕುಂಡಿಸ್ತೀನಿ. ಟೈಮಿಂಗ್ ಕುಂಡಿಸಿ ತೋರಿಸ್ತೀನಿ. ಮ್ಯಾಗ್ನೆಟ್ ಎಲ್ಲ ಫಿಟ್ ಮಾಡ್ಕೊಂಡಿದ್ದೀನಿ. ಇವತ್ತ ನಾವೇನ್ ಕೆಲಸ ಮಾಡ್ತಾ ಇದೀವಿ ಅಂದ್ರೆ TVS ಸ್ಪೋರ್ಟ್ಸ್ ನ ಇಂಜಿನ್ ನ ಫಿಟ್ ಮಾಡ್ತಾ ಇದೀವಿ. ಬನ್ನಿ ಗಾಯ್ಸ್, ನೋಡಿ ಫ್ರೆಂಡ್ಸ್ ಎಲ್ಲ ಫಿಟ್ ಮಾಡ್ತಾ ಇದೀವಿ. ಫಿಟ್ ಮಾಡಿ ತೋರಿಸ್ತೀನಿ. ಸ್ಕಿಪ್ ಮಾಡಿದೆ ವಿಡಿಯೋನ ಕಂಟಿನ್ಯೂ ಮಾಡಿ. ನೋಡಿ, ಫುಲ್ ಮೋಲ್ಡ್ ಮಾಡಿದ್ದೀನಿ. ಈಗ ಮೋಲ್ಡ್ ಮಾಡಿ ಬಿಡ್ಡಿಂಗ್ ಹಾಕೋದು ಒಂದೇ ಬಾಕಿ. ಇನ್ನು ವಿಡಿಯೋ ಮಾಡೋ ಅಂದರೆ ಈ ಆಕಾಶ ಭೂಮಿ ಒಂದೇ ಮಾಡ್ತಾ ಇದ್ದಾನೆ. ನೋಡಿ, ಓಡೋಗ್ತಾ ಇದ್ದಾನೆ ವಿಡಿಯೋ ಮಾಡೋಂದ್ರೆ. ನೋಡಿ ಫ್ರೆಂಡ್ಸ್, ಫುಲ್ ಮೋಲ್ಡ್ ಮಾಡಿದ್ದೀನಿ. ಈಗ ಫಿಟ್ ಮಾಡೋದು ಒಂದೇ ಬಾಕಿ. ನೋಡಿ ಫ್ರೆಂಡ್ಸ್, ಇದನ್ನ ಟೈಮಿಂಗ್ ಕುಂಡಿಸ್ತಾ ಇದ್ದೀನಿ. ಟೈಮಿಂಗ್ ಕುಣಿಸೋದು ಎಷ್ಟು ಈಸಿ ಅನ್ನೋದು ನೋಡ್ಕೊಳ್ಳಿ. ಇಲ್ಲೇ ನೋಡಿ, ಇಷ್ಟೇ. ಬನ್ನಿ ಬರಪ್ಪ ಇಲ್ಲಿ ಮುಂದೆ. ನೋಡಿ ಫ್ರೆಂಡ್ಸ್, ಹ್ಯಾ ऊपर दिखा रहे, ಹ್ಯಾ दिखा भाई. ಬಾಮರಾಜ್ ಚೋದಿಕಾ ಇರತ್ತು ಬಡ ಬಾಮರಾಜ್. ನೋಡಿ ಫ್ರೆಂಡ್ಸ್, ಇಲ್ಲಿ ಟೈಮಿಂಗ್ ಇಲ್ಲಿ ಬರುತ್ತೆ, ಟಿ ಮಾರ್ಕು. ನೋಡಿ, ಟಿ ಮಾರ್ಕ್ ಇಲ್ಲಿ ಬರುತ್ತೆ. ಹಾಗಾಗಿ ಇದನ್ನ ಟೈಮಿಂಗ್ ಬಂದು ಇಲ್ಲಿ ಸೆಟ್ ಮಾಡಬೇಕು. ನೋಡಿ, ಈ ಮಾರ್ಕ್ ಟ್ಯಾಲಿ ಆಗಬೇಕು.
ಟಿ ಡಿ ಸಿಲಿ ಪಿಸ್ಟಿನ್ ಟಾಪಲ್ಲಿರಬೇಕು. ಟಿ ಡಿ ಸಿಲಿ ಟೈಮಿಂಗ್ನ ಕುಂಡಿಸ್ಬೇಕು. ಬಿ ಡಿ ಸಿಲಿ ಕುಣಿಸಿದ್ರೆ ರಾಂಗ್ ಟೈಮಿಂಗ್ ಆಗುತ್ತೆ. ಟಿ ಡಿ ಸಿಲಿ ಕುಣಿಸಿದ್ರೆ ಕರೆಕ್ಟಾಗಿ ಟೈಮಿಂಗ್ ಬರುತ್ತೆ. ಅದಕ್ಕೆ ಟಿ ಡಿ ಸಿಲೇ ಕುಂಡಿಸ್ಬೇಕು. ನೋಡಿ ಇಲ್ಲಿ ಬೆಲ್ ತೋರಿಸ್ತಿದೇನಲ್ಲ, ಇದೇ ನೇರಕ್ಕೆ ಇರಬೇಕು. ಮತ್ತು ನೋಡಿ ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಗೆ ಈ ಮಾರ್ಕ್ ಲೆವೆಲ್ ಇರಬೇಕು. ನೋಡಿ ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಗೂ ಟೆಲ್ ಇರಬೇಕು. ಪಿಸ್ಟಿನ್ನು ಟಿ ಡಿ ಸಿಲ್ ಇರಬೇಕು. ಬಿ ಡಿ ಸಿಲ್ ಇದ್ದರೆ ರಾಂಗ್ ಟೈಮಿಂಗ್ ಆಗುತ್ತೆ. ಟಿ ಡಿ ಸಿಲ್ ಇದ್ದರೆ ಕರೆಕ್ಟ್ ಟೈಮಿಂಗ್ ಬರುತ್ತೆ. ಬಿ ಡಿ ಸಿಲ್ ನೀವು ಕುಂಡಿಸ್ಬಿಟ್ರೆ ವಾಲ್ ಕಿಕ್ ಹೊಡಿತೀನಿ, ವಾಲ್ ಬೆಂಡ್ ಆಗ್ಬಿಡ್ತವೆ. ಟಿ ಡಿ ಸಿಲ್ ಇದ್ದರೆ ಏನೂ ಆಗೋಲ್ಲ, ಒಂದೇ ಕಿಕ್ಕಿಗೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ ಟೈಮಿಂಗ್ ಇದ್ದರೆ ಒಂದೇ ಕಿಕ್ಕಿಗೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಗೊತ್ತಿರೋರ್ಗೆ ಗೊತ್ತಿರೋರಿಗೆ ನೋ ಪ್ರಾಬ್ಲಮ್. ಕ್ಯಾಮ್ ಶಾಫ್ಟ್ ಲಾಕ್ ಆಗೋಕ್ಕೆ ಇದೊಂದು ಬಟನ್ ಬರುತ್ತೆ. ಇದೊಂದು ಬಟನ್ ಬರುತ್ತೆ. ಇದು ಹಾಕ್ಲೇಬೇಕು. ಏನಕ್ಕೆ ಅಂದರೆ ಟೈಮಿಂಗ್ ವೀಲ್ ತಿರುಗಬೇಕಾದ್ರೆ ಲಾಕ್ ಆಗಬೇಕು ಅನ್ನೋ ಒಂದು ದೃಷ್ಟಿಗೋಸ್ಕರ ಇದನ್ನು ಲಾಕ್ ಕೊಟ್ಟಿರ್ತಾರೆ. ದಯವಿಟ್ಟು ಯಾರೂ ಮಿಸ್ ಮಾಡಬೇಡಿ. ಇದು ಏನಾಗುತ್ತೆ, ಕುಂಡಿಸ್ಬೇಕಾದ್ರೆ ಇಂಜಿನ್ ಒಳಗೆ ಬಿದ್ದೋಗುತ್ತೆ. ಹಾಗಾಗಿ ನೋಡಿ, ಇಷ್ಟೇ ಸಿಂಪಲ್ಲಿ ಈಸಿ ಮೆಥಡು. ಬೆಳ್ಳಿಯ ಮೋಡ ಬೆಳ್ಳಕ್ಕಿ ನೋಡ ಫುಲ್ ಕಂಪ್ಲೀಟ್ ಆಗುತ್ತೆ ಸ್ಪೋರ್ಟ್ಸ್ ಇದು. ಅದೇ ಗಾಡಿ ಮಾಲೀಕರು ಸ್ಪೋರ್ಟು ಕಂಪ್ಲೀಟ್ ಆಗುತ್ತೆ ಫುಲ್ಲು. ಗಾಡಿ ಕಸ್ಟಮರ್ಗೆ ಡೆಲಿವರಿ ಕೊಡ್ತಾ ಇದ್ದೀನಿ. ಕಸ್ಟಮರ್ ನೋಡಿ, ಇವರೇ ಕಸ್ಟಮರ್ ನಿಂತಿದ್ದಾರಲ್ಲ, ಇವರೇ ಕಸ್ಟಮರ್. ಫುಲ್ ಫಿನಿಶ್ ಆಗಿದೆ. ಇಂಜಿನ್ ಎಲ್ಲ ಕಂಪ್ಲೀಟ್ ಆಗೈತೆ. ಕಂಪ್ಲೀಟ್ ಆಗಿರೋ ಇಂಜಿನ್ನ ಮೋಲ್ಡ್ ಮಾಡಿದೆ. ಸ್ಟಾರ್ಟ್ ಮಾಡಿ ತೋರಿಸ್ತೀನಿ.